ಲಕ್ಷ್ಮಿ, ಹೇ ಲಕ್ಷ್ಮಿ, ಏನಿದೆಲ್ಲ ಪೂಜೆ ಸಂಭ್ರಮ? ತುಂಬಾ ಅದ್ಭುತವಾಗಿದೆ ಅಲ್ಲ ಕಣೆ. ಹೌದು ಬನ್ನಿ ಸ್ವಾಮಿ. ಮೂರ್ನಾಳ ಮಹಾಪುರುಷ ಅಖಂಡೇಶ್ವರ ಗಂಗಾಧರ ಕೃಪಾ ಆಶೀರ್ವಾದದಲ್ಲಿ ಈ ಧೀ ಪೂಜೆ ಮಾಡ್ತಾ ಇದ್ದೆ. ನೀನು ಈ ದೇವರಿಗೆ ಪೂಜೆ ನಮಸ್ಕರಿಸಿ ಎಂತಹ ಅಚಲವಾದ ಭಕ್ತಿ ಇದೆ ಲಕ್ಷ್ಮಿ ನಿನ್ನಲ್ಲಿ. ಹೇಳು, ಈ ನಿನ್ನ ಅಪೂರ್ವ ಭಕ್ತಿಯಿಂದಲೇ ಆ ಮಹಾಪುರುಷರ ಶಕ್ತಿಯಿಂದ ನಮ್ಮೆಲ್ಲರ ರಕ್ತದ ಕಣಕಣದಲ್ಲ ಮುಕ್ತಿ ಬೇಡುವ ಈ ಮುಕುಟಕ್ಕೆ ಆ ಕಡಿಲು ಪರಮೇಶ್ವರಿಯಾದ ನವಶಕ್ತಿ ಮಾತೆ ಪ್ರಸನ್ನಳಾಗಿ ಚಿನ್ನ ಬೆಳೆಯುವ ಈ ಮಣ್ಣಲ್ಲಿ ರೈತರ ಉಸಿರೇ ನಾಡಿನ ಉಸಿರಲ್ಲಿ ಹೊರಸಿ ಈ ಮಣ್ಣಿನ ಮಕ್ಕಳ ಕೀರ್ತಿ ಶಾಶ್ವತವಾಗಿ ಉಳಿಯಲಿ ಈ ನಿನ್ನ ಪೂಜಾ ಫಲದಿಂದ. ಬದಲು ನನಗೆ ಆಶೀರ್ವಾದ. ಎಂತ ಭಾಗ್ಯವಿದೆ ಸ್ವಾಮಿ ನಿಮ್ಮ ಆಶೀರ್ವಾದದಲ್ಲಿ. ಅದ್ಭುತ ಶಕ್ತಿಯಿಂದಲೇ ಭಕ್ತಿ, ಭಕ್ತಿಯಿಂದಲೇ ಮುಕ್ತಿಯನ್ನು ಬೇಡ್ರಿ. ಹೌದು ಲಕ್ಷ್ಮಿ, ಮಹಾಭಾರತದಲ್ಲಿ ಹೆಣ್ಣು ಮಣ್ಣಿಗಾಗಿ ಕುರುಕ್ಷೇತ್ರವಾದರು. ಪಾಂಡವರ ಧರ್ಮ ಭಕ್ತಿಗೆ ಕೃಷ್ಣ ಅಕ್ಷಯ ಪಾತ್ರ ನೀಡಿ ಕಾಪಾಡಿದರು. ಇಂದು ಈ ನಿನ್ನ ಪೂಜೆ ನನಗೆ ಪವಾಡವೇಸರ ಲಕ್ಷ್ಮಿ, ನನಗೆ ಪವಾಡವೇಸರ. ಸಭೆ ನಿಮ್ಮ ಪಾತ್ರದಲ್ಲಿ ಪ್ರಶಸ್ತಿ ಕೊಟ್ಟಿರಬಹುದೇನ್ರಿ? ಹೌದು ಲಕ್ಷ್ಮಿ, ಹೌದು. ಈ ಭೂತಾಯಿಯ ಅಗಾಧ ಶಕ್ತಿಯಿಂದ ಬೆಳೆದು ಬಂದ ಕಬ್ಬು ಸೂರ್ಯಪಾನ ಮೂರು ವರ್ಷ ಮಳೆ ಹೋಗಿ ಬರದ ಕರಾಳ ಚಳೆ ಬೀಸಿದರು. ಈ ವರ್ಷ ಸಂಪೂರ್ಣ ಬೆಳೆ ಬಂದು ನನ್ನನ್ನು ಕರ್ನಾಟಕದ ಇತಿಹಾಸದಲ್ಲಿ ಗುರುತಿಸಿತು. ಕೃಷಿ ಕ್ಷೇತ್ರದಲ್ಲಿ ಉತ್ತಮ ಸಾಧನೆ ಮಾಡಿದ್ದಕ್ಕಾಗಿ ಕರ್ನಾಟಕ ಸರ್ಕಾರ ನನಗೆ ಈ ವರ್ಷದ ಪ್ರಗತಿಪರ ಉತ್ತಮ ರೈತನೆಂದು ಪ್ರಶಸ್ತಿ ನೀಡಿ ಗೌರವಿಸಿತು. ಅದು ಸಂತೋಷವಾಯಿತು ಸ್ವಾಮಿ. ಈ ನಿಮ್ಮ ನುಡಿಯನ್ನು ಕೇಳಲಿಕ್ಕೆ ತುಂಬಾನೇ ಸಂತೋಷವಾಯಿತು. ರೈತನೇ ರಾಷ್ಟ್ರದ ಸಂಪತ್ತು ಇತ್ತು. ಈ ಮಣ್ಣಿನ ಮಕ್ಕಳ ಹೆಸರು ಕರ್ನಾಟಕ ಇತಿಹಾಸದಲ್ಲಿ ಉಳಿತಲ್ಲ ನನಗದು ತುಂಬಾನೇ ಸಂತೋಷವಾಯಿತು. ನಿಮ್ಮ ಸತಿಯಾಗಿ ಬಂದಿದ್ದು ಕೂಡ ಈ ಲೀಲು ಜನ್ಮದಲ್ಲಿ ನಾನೇ ಪುಣ್ಯ ಮಾಡಿದ್ದೀನಿ ಕಣ್ರಿ, ನಾನೇ ಭಾಗ್ಯಶಾಲಿ. ಅದರಲ್ಲಿಯೂ ನಿನ್ನ ಶ್ರಮವಿದೆ ಲಕ್ಷ್ಮಿ. ಅರ್ಧಂಗಿ ಎಂಬ ಈಶ್ವರಿ ಶಕ್ತಿಯಿಂದ ಕೋಪ ತಾಪವನ್ನು ನಡೆಸಿ ಕಾರೇಶು ಮಂತ್ರಿ ಕರುಣೇಶು ದಾಸಿ ರೂಪೇಶು ಲಕ್ಷ್ಮಿ ಭೋಜೇಶು ಮಾತ ಶಯನಾಶುರಂ ವಾಕ್ಷಮಿಯ ದರಿತ್ರ ಎಂಬ ಆರು ಗುಣಗಳನ್ನು ಹೊಂದಿ ನೀ ಶ್ರೀಮತಿಯಾಗಿ ನನಗೆ ಸತಿಯಾಗಿ ಬಂದು ನನ್ನ ಸಂಸಾರ ಎಂಬ ರಥಕ್ಕೆ ನೀನೊಂದು ಗಾಲಿಯಾಗಿ ನಾನೊಂದು ಗಾಲಿಯಾಗಿ ಆ ಪರಮಾತ್ಮನ ಸವಾರದಲ್ಲಿ ಸಾಗಿದಾಗಲೇ ನಮಗೆ ಸದ್ಗತಿ. ನಾವು ನಿತ್ಯ ಮಾತ್ರರು. ಇದನ್ನೆಲ್ಲ ನಡೆಸುವವನೇ ಆ ಮಾರುತೇಶ, ಆತನೇ ಪರಮೇಶ್ವರ. ಇಷ್ಟೇ ಏಕೆ ಲಕ್ಷ್ಮಿ? ಪತಿವ್ರತೆಯ ಪಟ್ಟ ಹತ್ತು ಬಿದ್ದ ಹೆಣ್ಣಾಗಿ ಪತಿಯ ಪದ ಸೇವಸಕ್ಕಳಾಗಿ ಪತಿಯ ಪರದೈವ ಪತಿಯೇ ಪರದೈವ ಪತಿಯಿಂದಲೇ ಸರ್ವಸ್ವ ನನ್ನ ಹೃದಯ ಮಂದಿರದಲ್ಲಿ ನೆಲೆಸಿರುವ ದೇವರೇ ನನ್ನ ಗಂಡನನ್ನು ತಿಳಿದು ಮಹಾಸತಿ ಅನಸೂಯಳಂತೆ ನನ್ನ ಕೀರ್ತಿಗೆ ಕಳಸವಾದ ನೀನು ಸಾಮಾನ್ಯರೇ. ರಾತ್ರಿ ಹಗಲೆನ್ನದೆ ಚಳೆ ಮಳೆ ಬಿಸಿಲೆನ್ನದೆ ನನ್ನೊಂದಿಗೆ ಕಷ್ಟಪಟ್ಟು ಕಲ್ಲು ಮುಳ್ಳು ಹೊತ್ತು ಕಸ ಕಡ್ಡಿ ಕಿತ್ತು ಭತ್ತ ಬೆಳೆಯುವ ಹೊಲವನ್ನಾಗಿ ಮಾಡಿದ ನೀನು ನನ್ನ ಮನೆಯ ಭಾಗ್ಯ ದೇವತೆ ಲಕ್ಷ್ಮಿ. ಇದು ಹೊಗಳಿಕೆಯ ಮಾತಲ್ಲ ಲಕ್ಷ್ಮಿ, ಆನಂದದಿಂದ ಅಪ್ಪಡಿಸಿ ಹೇಳುವ ಮಾತು. ಹೆತ್ತವರನ್ನು ಕಳೆದುಕೊಂಡ ನನ್ನ ತಮ್ಮ ನನ್ನ ತಂಗಿಗೆ ನೀನೇ ಹೆತ್ತ ತಾಯಿಯಾಗಿ ತುತ್ತು ಮಾಡಿ ಉಣಿಸಿ ತಿನಿಸಿ ಉತ್ತಿ ಬಿತ್ತಲು ನಮ್ಮೊಂದಿಗೆ ಸಹಭಾಗಿ ಆಗಿ ಉತ್ತರ ಕರ್ನಾಟಕದಲ್ಲಿಯೇ ಉತ್ತಮ ರೈತನೆಂದು ಹೆಸರು ಕೊಡಿಸಿ ರಾಜ್ಯ ರೈತ ಅಧ್ಯಕ್ಷನಾಗಿ ಮಾಡಿದ ಈ ನಿಮ್ಮ ಪ್ರಯತ್ನ ಶಕ್ತಿಯು ಅದರಲ್ಲಿಯೇ ಇದೆ. ಇದು ಸತ್ಯ, ಇದು ಸತ್ಯ. ಅಲ್ಪವಿದ್ಯಾವಂತನಾಗಿ ಮಹಿಳಾ ಸಂಘಟನೆ ಮಾಡಿ ಮಣ್ಣಿನಿಂದ ನಿಮ್ಮ ಸೇವೆ ಮಾಡಿದ ಇದು ನನ್ನ ಪ್ರಯತ್ನವೇ ಸ್ವಾಮಿ. ಇದೇ ಹೆಣ್ಣಿನ ಜೀವನವೆಂಬುದೊಂದು ಹೊಣ್ಣೆಂದು ತಿಳಿದು ತಿಳಿಗೇರಿ ಗಂಡಸರಿಗೆ ನೀ ಅಂದಿನ ಸಭೆಯಲ್ಲಿ ಸರಿಯಾದ ಉತ್ತರವನ್ನು ಕೊಟ್ಟಿ ಗೊತ್ತೇ. ಈ ನಾಡಿನ ನಾಯಕರೆಂಬಂತವರಿಗೆ ನೀ ಅಂದಿನ ಮಹಿಳಾ ಸಭೆಯಲ್ಲಿ ಸರಿಯಾದ ಉತ್ತರವನ್ನು ಕೊಟ್ಟೆವು. ಹೆಣ್ಣು ಸಂಸಾರದ ಕಣ್ಣೆಂದು ಚೆನ್ನಾಗಿ ಉತ್ತರ ನೀಡಿ ಹೆಣ್ಣಿನಿಂದಲೇ ಈ ಜಗತ್ತು ಹೆಣ್ಣಿನಿಂದಲೇ ತೂಗುತ್ತಿದೆ ಈ ಜಗತ್ತು ಪಟ್ಟು ಸಮಸ್ತ ಜನಕ್ಕೆ ಸಾರಿ ಹೇಳಿ ಕಾಮುಕ ಗಂಗಸರಿಗೆ ಬುದ್ಧಿ ಹೇಳಿ
ಈ ಮಣ್ಣಲ್ಲಿ ಚಿನ್ನ ಬೆಳೆದು ಮಣ್ಣಿನ ಮಕ್ಕಳಾಗಿರಿ ಎಂದು ನೀ ಅಂದಿನ ಸಭೆಯಲ್ಲಿ ಕೈ ಎತ್ತಿ ಹೇಳಿದ ಸತ್ಯದ ಮಾತು ಇಂದು ಕೆರೆಗಾರಕ್ಕೆ ಮುಟ್ಟಿ ನನಗೆ ಈ ಸಲ ಈ ಪ್ರಶಸ್ತಿ ಪಟ್ಟಿತು. ಆದರೆ ಇದೇನೇ ಸ್ವಾಮಿ, ಆದರೆ ಅಪಶಕನದ ಮಾತಿಗೆ ಸ್ವಾಮಿ ನಿಮ್ಮ ಬಾಯಿಲ್ಲ. ಸಾಕಷ್ಟು ಶಾಲೆ ಕಲಿತು ನಿರುದ್ಯೋಗಿಯಾಗಿ ಕುರಿ ಸಾಕಾಣಿಕೆ ನೋಡಿಕೊಂಡು ನನ್ನ ತಮ್ಮ ಪತ್ರವನ್ನು ಹಿರಿಮಗನಂತೆ ಕಂಡು ಇನ್ನು ಶಾಲೆ ಕಲಿತು ದೊಡ್ಡ ಡಿಸಿ ಸಾಹೇಬಳಾಗಿ ಬರ್ತೀನಿ ಅಂತ ಪಣ ತಟ್ಟು ಹೋದ ನನ್ನ ತಂಗಿ ಭಾಗ್ಯಶ್ರೀಯನ್ನು ನಿನ್ನ ಕಿರಿಮಗನಂತೆ ಕಂಡು ಇಂದಿನಿಂದ ಹೇಗೆ ಇಂದಿನವರೆಗೂ ಹೇಗೆ ನಡೆದುಕೊಂಡು ಬಂದಿಯೋ ಮುಂದೆ ಏನು ಹೀಗೆ ಅಂತೀನಿ ಅಂತ ನನಗೆ ಮಾತು ಕೊಡಬೇಕು. ಇಲ್ಲಿವರೆಗೆ ನನ್ನನ್ನು ಹೊಗಳಿ ಹೊಂಡ ಕೇಳಿಸಿ ಈಗ ನೋಡಿದರೆ ನನ್ನ ಮೇಲೆ ಸಂಸ್ಕೃತಿ ಸುಳಿದಾಳ. ನಾನು ಹೇಳ್ತಾ ಇದ್ದೀನಿ ಕೇಳಿ, ನಿತ್ಯ ಬೆಳಗುವ ಸೂರ್ಯಚಂದ್ರನ ಸಾಕ್ಷಿಯಾಗಿಯೂ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ನಿಮ್ಮ ಪಾದ ಸಾಕ್ಷಿಯಾಗಿಯೂ ಅವರನ್ನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿಗಿಂತ ಹೆಚ್ಚಾಗಿ ನೋಡಿಕೊಂಡು ನಿಮ್ಮ ಹೆಸರನ್ನು ತರ್ತೀನಿ ಸ್ವಾಮಿ. ಇದು ನಿಮ್ಮ ಪಾದದಾನೆಯಾಗಿಯೂ ಈ ಸಂಭ್ರಮದ ಸಡಗರದಲ್ಲಿ ಆನಂದದಿಂದ ಹಡಗು ಹಚ್ಚಿ ಆನಂದದಿಂದ ಹಡಗ ಹಚ್ಚಿ ನೀ ಮಿನುಗುತ್ತಾರೆಯಾಗಿ ಸೂರ್ಯನ ಬೆಳಕಿನಲ್ಲಿ ಹಗಲು ನಕ್ಷತ್ರ ನೀನಾಗಿ ಹೆಚ್ಚೆ ಹೆಚ್ಚೆ ಹೆಚ್ಚೆಯಲ್ಲಿ ಹೆಚ್ಚೆ ಆಗುತ್ತಾ ಈ ಸಜ್ಜನ ರೈತನ ಕೈ ಹಿಡಿದು ಅಯ್ಯೋ ಸತಿ ದೇವರು ಕೇಳೋದಿ ನಾನು ಹಾಡಿ ಸುಳ್ಳೆ ಆಗ್ಲಿ ನೀ ವಿಷದಂತೆ ಆಗ್ಲಿ.